ಯಾವುದೇ ಶುಭಕರವಾಗಿರುವಂತ ಶುಭಪ್ರದವಾಗಿರುವಂತ ಕಾರ್ಯಕ್ರಮ ಅಂತ ಹೇಳಿದ್ರೆ ಅಲ್ಲಿ ವೀರಭದ್ರನ ಕುಣಿತ ಇರಲೇಬೇಕು ಅದರ ನಂತರ ನಿಶಾನೆ ಆನೆಗಳು ಹೊರಡುತ್ತವೆ ಕೊಂಬು ಕಹಳಗಳ ಸಮೇತ ಅದರ ಹಿಂದೆ ಹಿಂದೆಯೇ ಸ್ತಬ್ಧ ಚಿತ್ರ ಗೌರವರ ಕುಣಿತ ಗೌರಕನ ನೃತ್ಯ ಸ್ತಬ್ಧ ಚಿತ್ರ ಗಾರುಡಿ ಗೊಂಬೆ ಕರಡಿ ಮಜಲು ರಂಗ ಕುಣಿತ ಮುಂಭಾಗದಲ್ಲಿ ವಿಶೇಷವಾಗಿ ಪೂಜೆ ಮಾಡಲಾಯಿತು ಇದು ಒಂದೊಂದು ನಂದಿ ಧ್ವಜ ಸುಮಾರು 120 ಕೆಜಿ ಭಾರ ಇದೆ ಅಂತ ಭಾರ ಇರುವ ನಂದಿ ಧ್ವಜವನ್ನ ಹೊತ್ತು ಕುಣಿವ ಸಂಭ್ರಮಿಸುವ ಅದಕ್ಕೆ ಪೂಜೆ ಮಾಡುವಂತ ವಿಶೇಷವಾದದನ್ನ ನಿರ್ವಹಿಸಿ ಇಲ್ಲಿಗೆ ಬಂದದ್ದು ನಂದಿ ಶಿವನ ವಾಹನ ನಾನಾ ರೀತಿಯ ಕಲಾ ತಂಡಗಳು ಸ್ತಬ್ಧ ಚಿತ್ರಗಳು ಎಲ್ಲವನ್ನು ನಾವು ಒಂದರ ಹಿಂದೆ ಒಂದೊಂದಾಗಿ ನೋಡತಾ ಹೋಗಬಹುದು ಅತ್ಯಂತ ಶಿಸ್ತಿನಿಂದ ಸರತಿ ಸಾಲಿನಲ್ಲಿ ಬರುವಂತ ಈ ಕಲಾ ತಂಡಗಳು ಸ್ತಬ್ದ ಚಿತ್ರಗಳು ಆ ಮೆರಗನ್ನ ಕಣ್ತುಂಬಿಕೊಳ್ಳುವುದೇ ಒಂದು ಮಹದಾನಂದ ಮಹಾ ಸೌಭಾಗ್ಯದ ಕ್ಷಣ ಅಂತ ಹೇಳಬಹುದು ಮೈಸೂರು ದಸರೆ ಅಂತ ಹೇಳಿದ್ರೆ ಹಳ್ಳಿ ಹಳ್ಳಿಗಳಿಂದ ಬುತ್ತಿಯನ್ನ ಕಟ್ಟಿಕೊಂಡು ಬಂದು ಈ ಸಂಭ್ರಮವನ್ನ ನಾವು ನೋಡಬೇಕು ಅಂತ ಹೇಳಿ ಬರುವಂತ ಮಂದಿ ಈಗಲೂ ಇದ್ದಾರೆ ಹಿಂದೆ ಮಾತ್ರ ಅಲ್ಲ ಈಗಲೂ ಕೂಡ ದಸರೆ ಅಂತ ಹೇಳಿದ್ರೆ ಅದು ನಮ್ಮೂರ ಹಬ್ಬ ನಮ್ಮ ನಾಡ ಹಬ್ಬ ನಮ್ಮ ಮನೆಯ ಹಬ್ಬ ಅನ್ನುವಂತ ಒಂದು ಉತ್ಸಾಹ ಹುಮ್ಮಸ್ಸು ನಮ್ಮ ಜನರಲ್ಲಿ ಇವತ್ತಿಗೂ ಕೂಡ ಮನೆ ಮಾಡಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಸಚಿವ ಸಂಪುಟದ ತಂಡ ಅರಮನೆ ಪ್ರಾಂಗಣಕ್ಕೆ ಬಂದಿದೆ ನಾಡಹಬ್ಬ ದಸರಾ ಮೈಸೂರು ದಸರಾ ಅಂದ್ರೆ ಅದು ತುದಿ ಮೊದಲಲ್ಲದ ಸಂಭ್ರಮೋಲ್ಲಾಸ ಮೈಸೂರು ದಸರಾ ಸಂಭ್ರಮ 2023 ವಿಶ್ವವಿಖ್ಯಾತಿ ಅಂತ ಪ್ರತಿ ಬಾರಿಯೂ ಕೂಡ ಹೇಳ್ತೀವಿ ಪ್ರತಿ ಬಾರಿಯೂ ಕೂಡ ಮೈಸೂರನ್ನ ಮೈಸೂರು ದಸರಾ ಸಂದರ್ಭದಲ್ಲಿ ನೋಡೋ ಒಂದು ವಿಶೇಷ ಒಂದಾದ್ರೆ ಇನ್ನೂ ವಿಶೇಷ ಅನ್ನೋದಾದ್ರೆ ಅತ್ಯಂತ ಸಂಭ್ರಮ ಪಡುವಂತ ವಿಶೇಷವಾದಂತ ಸಂಭ್ರಮವನ್ನ ದಸರಾ ಸಂದರ್ಭದಲ್ಲೇ ನೋಡುವಂತದ್ದು ಒಂದು ವಿಶೇಷ ವೈಖರಿ ಆದರೆ ಮೈಸೂರು ಅಂತ ಮಹಾನಗರಿಯನ್ನ ನೋಡಬೇಕು ಅಂತ ಹೇಳಿದ್ರೆ ನಾವು ನವರಾತ್ರಿಯ ಸಂದರ್ಭದಲ್ಲಿ ಬರುವಂತ ಸಂದರ್ಭ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ವಿಶೇಷ ಆ ವಿಶೇಷವನ್ನ ಕಣ್ತುಂಬಿಕೊಳ್ಳೋದು ಅಂತ ಹೇಳಿದ್ರೆ ಅದು ಮತ್ತು ವೈಭವ ಮತ್ತು ಸಂಭ್ರಮ ಇಡೀ ರಾಜ್ಯದ ಉದ್ದಗಲಕ್ಕೂ ಇರುವ ಎಲ್ಲರೂ ಬರೋದು ಒಂದು ಕಡೆ ಆದ್ರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಇಲ್ಲಿಗೆ ಈ ಒಂದು ದಸರೆಯನ್ನ ನೋಡಬೇಕು ಅಂತ ಹೇಳಿ ಎಂಥದ್ದೇ ಸಂದರ್ಭಗಳಿದ್ರು ಕೂಡ ಬಂದು ನೋಡುವಂತದ್ದು ವಿಶೇಷ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಮಾನಶ್ರೀ ಸಿದ್ದರಾಮಯ್ಯಜಿರವರು ಕಾರ್ಯಕ್ರಮದ ಸಂಕೀರ್ಣಕ್ಕೆ ಆಗಮಿಸಿದ್ದಾರೆ ಮೈಸೂರು ನಂದಿ ಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸಿ ಮಂತ್ರಿಮಂಡಲ ಇದೀಗ ಅರಮನೆಯ ಪ್ರಾಂಗಣದಲ್ಲಿ ಆಗಮಿಸ್ತಾ ಇದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಾಂಪ್ರದಾಯಿಕ ದಸರಾ ಮೆರವಣಿಗೆಯ ವಿಜಯೋತ್ಸವದ ವಿಜಯ ದಶಮಿ ಪ್ರಾರಂಭವಾಗಲಿದೆ ಜೋರಾದ ಚಪ್ಪಾಳಿಯೊಂದಿಗೆ ನಮ್ಮ ಅತಿಥಿ ಮಹೋದಯರನ್ನ ಆಹ್ವಾನಿಸಿ ಸ್ವಾಗತಿಸಿ ಮೈಸೂರಿನ ಮಗ ನಮ್ಮೆಲ್ಲರ ಹೆಮ್ಮೆ